ಒಂದು ಹಾಡು ಕರ್ನಾಟಕ ರಾಜ್ಯ ಬಾಲಕರ ಸಂಘದ ರಾಜ್ಯಾಧ್ಯಕ್ಷರಾದ ಮಧುನಾಯಕ್ ಲಂಬಾಣಿಯವರು ಬರೆದಿರೋದು. ಇವರು ವರ್ಷಕ್ಕೆ 6 ಹಾಡುಗಳನ್ನ ಬಿಡುಗಡೆ ಮಾಡಬೇಕಂತ ಗುರಿಯನ್ನು ಹೊಂದಿದ್ದಾರೆ. ಇದೊಂದು ಗಾಯಕರಿಗೆ, ಒಂದು ಕವಿಗಳಿಗೆ ಇದೊಂದು ವಿಶೇಷ ಈ ಸಂಘದ ಅವಕಾಶದಲ್ಲಿ. ಏನಪ್ಪಾ ಅಂದ್ರೆ ಈ ಅವರು ಮಾಡುವಂತ ಹಾಡುಗಳಿಗೆ ನಮ್ಮ ಗಾಯಕರ ಅಂದ್ರೆ ಈ ಒಂದು ಸಂಘದ ಗಾಯಕರ ಧ್ವನಿಯನ್ನು ಬಳಸಿ ಧ್ವನಿ ಸುರುಳಿ ಬಿಡುಗಡೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಇದರಲ್ಲಿ ನಿನ್ನ ಕಣ್ಣಲ್ಲಿ ಎನ್ನುವಂತ ಒಂದು ಆಲ್ಬಮ್ ಗೀತೆ ನಾವು ಮಾಡಿದ್ವಿ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘದಿಂದ ಮಧುನಾಯಕ್ ಲಂಬಾಣಿ ಅವರು ಬರೆದಿರೋದು. ಸ್ನೇಹ ತೀರ್ಥಹಳ್ಳಿ ಹಾಡಿದ್ದಾರೆ, ಹಾಗೆ ನಾನು ರಾಕೇಶ್ ಸಿಂಗ್ ಹಾಡಿದ್ದೀನಿ. ಶ್ರೀನಿ ಮ್ಯೂಸಿಕ್ ಮಾಡಿದ್ದಾರೆ ಚಿಕ್ಕಮಗಳೂರು. ಇದರ ಒಂದು ವಿಶೇಷ ನಟರಾಗಿ ವಿಡಿಯೋದಲ್ಲಿ ವಿಜಯ್ ಕುಮಾರ್ CR ಸರ್ ಹಾಗೆ ಕಾಂಚನ ಮೇಡಮ್ ಅವರ ಶ್ರೀಮತಿಯವರು ಕೂಡ ಈ ಒಂದು ವಿಡಿಯೋ ಆಲ್ಬಮ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ. ಅವರಿಗೊಂದು ಜೋರಾದ ಚಪ್ಪಾಳೆ ಮೂಲಕ ನಾವು ಪ್ರೋತ್ಸಾಹಿಸೋಣ. ಹಾಗೆ ಈ ಹಾಡನ್ನ ವಿಶೇಷವಾಗಿ ಫಸ್ಟ್ ಟೈಮ್ ಅವ್ರು ಕರಾಕೆ ಹಾಡಿ ಅಭ್ಯಾಸ ಇದೆ ಅಂತೆ, ಬಟ್ ಆಲ್ಬಮ್ ಸಾಂಗ್ ಹಾಡಿ ಅಭ್ಯಾಸ ಇಲ್ಲ, ಅದು ಹೊಸ ಟ್ಯೂನ್ ಇದು. ಓಕೆ, ಒಂದು ಹೊಸ ಪ್ರಯತ್ನ ಮಾಡ್ತಾರೆ ನಮ್ಮ ಸವಿತಾ ಅವರು. ಸೊ ಅವರಿಗೊಂದು ಜೋರಾದ ಚಪ್ಪಾಳೆ, ಪ್ರೋತ್ಸಾಹ. ತಪ್ಪಿದ್ರೆ ಕ್ಷಮೆ ಇರ್ಲಿ. ಸ್ವಲ್ಪ ನರ್ವಸ್ ಆಗ್ತಾ ಇದಾರೆ, ಇರ್ಲಿ ಪರವಾಗಿಲ್ಲ. ಓಕೆ, sound.
ಧನ್ಯವಾದಗಳು. ಜೋರಾದ ಚಪ್ಪಾಳೆ ಕೊಡಿ, ಯಾಕಂದ್ರೆ ಇವರು ಪ್ರಿಪೇರ್ ಆಗಿದ್ದ ಕೆಲವೇ ದಿನಗಳಲ್ಲಿ ಇಂಥ ಒಳ್ಳೊಳ್ಳೆ ಹಾಡುಗಳನ್ನ ಇವರು ಹಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ನಿಮ್ಮ ಕಾಸರಗೋಡಿನ ಪ್ರತಿಭೆ. ಜೋರಾದ ಚಪ್ಪಾಳೆ. ಹಾಗೆ ಇವರಿಗೆ ಒಳ್ಳೆ ಯಶಸ್ಸಿನ ಸಿಗ್ಲಿ, ನನಗಿಂತ ಇವರಿಗೆ ಕೀರ್ತಿ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಥ್ಯಾಂಕ್ ಯು. ಚಿತ್ತಶುದ್ಧಿ ಇಲ್ಲದೆ ಧ್ಯಾನವ ಮಾಡಿದರೆ ಏನು ಫಲ? ಕಾಯಕವೇ ಇಲ್ಲದ ಕಾಯ ಇದ್ದರೇನು ಫಲ? ಕಷ್ಟಕ್ಕೆ ಮರುಗದಿರುವ ಹೃದಯವಿದ್ದರೆ ಏನು ಫಲ? ರಾಗದ್ವೇಷಗಳ ಮರೆಯದೆ ವಿರಾಗಿಯಾದರೆ ಏನು ಫಲ? ಕಣ್ಣರಳಿದೆ ಕರ್ಣ ಚಾಚಿದೆ ನಾಸಿಕವು ಅರಸುತ್ತಿದೆ, ಕನ್ನಡಮ್ಮನ ನೋಡಲು ಅಂದದ ನುಡಿಯ ಕೇಳಲು ಶ್ರೀಗಂಧದ ಸವಿಯ ಸವಿಯಲು. ಗಡಿನಾಡಲ್ಲಿದ್ದರೂ ಬಿಡೆನು ಕನ್ನಡವ, ಕನ್ನಡವೇ ಎನ್ನೆದೆಯ ನಿತ್ಯ ಉಸಿರು. ಆಡುವೆನು ಪಾಡುವೆನು ಕಲಿಸುವೆನು ಕಲಿಯುವೆನು, ಮಲಯಾಳ ಜನರಿಗೂ ಕನ್ನಡ ಕಲಿಸುವೆನು. ಇಂದಿನ ಈ ಭವ್ಯ ವೇದಿಕೆ ಒದಗಿಸಿಕೊಟ್ಟ ಶ್ರೀಯುತ ಉದಯಶಂಕರ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅವರ ಬಗ್ಗೆ ಒಂದು ಕವನ. ಕನ್ನಡದ ಕಂಪು ಗಡಿನಾಡಲ್ಲಿ ಪಸರಿಸಲು ಚೆನ್ನು ಶ್ರೀ ಉದಯಶಂಕರ್ ಅವರ ಹೆಜ್ಜೆ ಮೂಡಿರಲು, ಹೊನ್ನುಡಿಯ ಮರೆಯದೆ ಪೋಷಿಸಿರಿ ಎಂದು ತನ್ನ ವಾಣಿಯನಾದ ಉಪ್ಪಳದಲ್ಲಿ ಇಂದು ನಿಮ್ಮ ಕೈಂಕರ್ಯಕ್ಕೆ ತಲೆಬಾಗುವೆನು, ಸುಮ್ಮನಾಗದೆ ಕನ್ನಡಕ್ಕೆ ದುಡಿಯುವೆನು. ಗಮ್ಮೆನಲಿ ಕಸ್ತೂರಿಯಂತೆ ಕನ್ನಡ ಭಾಷೆ, ನಮ್ಮ ಕಾಸರಗೋಡಿನಲ್ಲಿರಲಿ ಕನ್ನಡ ಭಾಷೆ. ಕಾಸರಗೋಡಿನಲ್ಲಿ ಮುಂದೆ ಕನ್ನಡ ಬಾವುಟವನ್ನು ಹಾರಿಸುವುದು ನಮ್ಮ ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆ. ಇಂದು ನಮ್ಮ ಸಂಸ್ಥೆಯ 193ನೆಯ ಕಾರ್ಯಕ್ರಮ. ಅದೇ ಇಂದು ನಮ್ಮ ಸಂಸ್ಥೆಗೆ ಗಾನಾಮೃತ ಕಾರ್ಯಕ್ರಮವನ್ನು ನಡೆಸಲು ಅವಕಾಶ ಕೊಟ್ಟಿದ್ದಾರೆ ಕನ್ನಡ ಕೋಗಿಲೆಗಳ ಸ್ವರ ನಿನಾದ ಜೈ ತಾಯಿ ಭುವನೇಶ್ವರಿ. ಇಂದು ಕನ್ನಡ ಹಾಡನ್ನು ಹಾಡುವುದರ ಮೂಲಕ ತಾಯಿ ಭುವನೇಶ್ವರಿಗೆ ಕಲಾ ಸೇವೆ ನೀಡಿ ಕನ್ನಡ ನಾಡು ಮಾಡು ಎಂದು ಪ್ರಾರ್ಥಿಸುತ್ತೇವೆ. ನಮ್ಮ ಸಂಸ್ಥೆ ಸಾಕ್ಷಾತ್ ಪರಮಾತ್ಮ ಶಿವ ನಡೆಸುವ ಸಂಸ್ಥೆ, ಕಾಸರಗೋಡಿನ ಏಕೈಕ ಕನ್ನಡ ಸಂಸ್ಥೆ. ಕನ್ನಡ ಎಂಬ ಹೆಸರನ್ನು ಸಂಸ್ಥೆಗಿಟ್ಟುಕೊಂಡು ನಿರಂತರ ಕಾರ್ಯಕ್ರಮ ನಡೆಸುವ ಏಕೈಕ ಕನ್ನಡ ಸಂಸ್ಥೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಿ, ದೇವರಿಗೆ ಕಲಾ ಸೇವೆ ನೀಡಿ ಕಾಸರಗೋಡನ್ನು ಕನ್ನಡ ನಾಡು ಮಾಡು ಎಂದು ಪ್ರಾರ್ಥಿಸುತ್ತಾ ಬಂದಿದ್ದೇವೆ. ಮುಂದೆ ಕಾಸರಗೋಡು ಕನ್ನಡ ನಾಡು ಆಗುವುದು ಖಚಿತ. ಇದೊಂದು ವಿನೂತನ ರೀತಿಯ ಪ್ರಯತ್ನ. ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡಿ ಕಾಸರಗೋಡನ್ನು ಕನ್ನಡ ನಾಡು ಎಂದು ಬೇಡಿಕೊಂಡದ್ದು. ಈಗ ಮುಂದಿನ ಗೀತೆ ವಿಶ್ವ ವಿನೂತನ ವಿದ್ಯಾಚೇತನ ಎಂಬ ನಾಡಭಕ್ತಿ ಗೀತೆ. ಶ್ರೀಮತಿ ಕಾಂಚನಾ ವಿಜಯಕುಮಾರ್ ಅವರು ಈ ಹಾಡನ್ನು ಹಾಡಲಿದ್ದಾರೆ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ
ಬಾಳಿನ ಭಾಗ್ಯ ನೌಕ್ಯ ತೀರ ಸೇರಿದೆ ಮನಸ್ಸಿನ ರೂಪ ಮಂಗಳ ದೀಪ ಆನಂದ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೃದಯಗಳ ಸನಿಹದ ಬೇಗೆಯಲ್ಲಿ ವಿರಹದ ವೇದನೆ ಮುಗಿಲನ್ನು ಸೇರಿದೆ. ವಿರಹದಾಹದಲ್ಲಿ ಮೀರಿದ ಕಾತರಕ್ಕೆ ಟಿಸಿಲೊಡೆದು ಹೊರ ಬಂದರದು ಕವಿತೆ, ಟಿಸಿಲೊಡೆದು ಹೊರ ಬಂದರದು ಕವಿತೆ. ಬಂದ ಅತಿಥಿಯ ಸ್ವಾಗತಿಸದಿದ್ದರೆ ನಾನದನ್ನು ಮರೆತೆ. ಬಂದ ಅತಿಥಿಯ ಸ್ವಾಗತಿಸದಿದ್ದರೆ ನಾನದನ್ನು ಮರೆತೆ. ಮರೆಯದೆ ಬರೆದರೆ ಬಾರದು ಕವಿತೆಗೆ ಕೊರತೆ. ಮರೆಯದೆ ಬರೆದರೆ ಬಾರದು ಕವಿತೆಗೆ ಕೊರತೆ. ಕೇಳಿ ಆಸ್ವಾದಿಸಿ ಏನಂತೀರಿ ಅಹುದಲ್ವಾ.
ಓ ನನ್ನ ಜನತೆ, ಕೇಳಿ ಆಸ್ವಾದಿಸಿರಿ, ಏನಂತೀರಿ? ಹೌದಲ್ವಾ? ಓ ನನ್ನ ಜನತೆ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚಲುವೆ, ಬೇಡಂಬುತ್ತೀನಿ ಚಲುವೆ. ಸೇಬುಗಲ್ಲದ ಬಾಯಿ ಚಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವ, ಬೇಡಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಚೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ನಿಗಿಂತಲೂ ನಿನ್ನ ನಿನ್ನ ಬಣ್ಣ ಮಾತನಾಡೋ ನವಿಲೆ ಬಿಡಬೇಡ ಬೊಗಸೆ ಗಣ್ಣ. ವಿರಹವೆಂದರೆ ನಾನು ಹಂಚುತ್ತೇನೆ ನಿನ್ನಾಲತೆ ನಾನು, ತೋಳು ಸಾವಿರವಿಲ್ಲ ಇದರಲ್ಲಿ ಬಂದಿ ನೀನು. ಕೋಟಿ ಕೋಟಿ ಹೂಗಳಲ್ಲಿ ನೀನು ಇದ್ದೆ ಮಲ್ಲಿಗೆಯಲ್ಲಿ, ತೋರಿಕೊಟ್ಟ ಕಣ್ಣಿಗೆ ಈಗ ವಂದಿಸಮ್ಮ ಮುತ್ತುಗಳಲ್ಲಿ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವ, ಬೇಡಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ರಾಜ ಕೊಟ್ಟರು ಬೇಡಂಬುತ್ತೀನಿ ನೀನೇ ಮುತ್ತು ರಾಜ, ಪ್ರೇಮ ಚಾಮರ ಬೀಸು ನನ್ನಿದೆ ತಿನ್ನಲೋಕ. ಸೋಲಿಗಿಂತಲೂ ಸಾವು ನಂಬುತ್ತೀನಿ ನನ್ನ ಜಯ ನೀನು, ಬಾಳ ನೋವುಗಳಲ್ಲಿ ನೀ ಹಿಂದೆ ನಾನೇ ಮುಂದೆ. ಕೋಟಿ ಕೋಟಿ ನಾಯಕರಲ್ಲಿ ನೀನು ಇದ್ದೆ ಗಂಡದಿಯಲ್ಲಿ, ತೋರಿಕೊಟ್ಟ ಗುಂಡಿಗೆ ಗೊಂದು ಹಾರ ಹಾಕು ತುಂಡುಗಳಲ್ಲಿ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚಲುವೆ, ಬೇಡಂಬುತ್ತೀನಿ ಚಲುವೆ. ಸೇಬುಗಲ್ಲದ ಬಾಯಿ ಚಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ. ನೂರು ನೂರು ಕೊಹಿನೂರು ಕೂಗಿ ಕೊಟ್ಟರು ಬೇಡಂಬುತ್ತೀನಿ ಚೆಲುವ, ಬೇಡಂಬುತ್ತೀನಿ ಚೆಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ಥ್ಯಾಂಕ್ ಯು. ಧನ್ಯವಾದಗಳು.
ಥ್ಯಾಂಕ್ ಯು. ವೇದಿಕೆಗೆ ಆಹ್ವಾನಿಸಿದ್ದೇವೆ ಶ್ರೀಯುತ ಸತ್ಯ ಸಿತ್ತಂಗೋಳಿ. ನೀರಾಡುವ ನಿಳೆಯಲ್ಲಿ ನೀರಾಡುವ ನೀರಾಡುವ ನಿಳೆಯಲ್ಲಿ ನೀರಾಡುವ ನೀಯಂದ ವೈದಿವನ್ನು ಪೂಂಡಿಂಗಳೇ ನೀಯಂದ ವೈದಿವನ್ನು ಪೂಂಡಿಂಗಳೇ ನೀರಾಡುವ ಇಳೆಯಲ್ಲಿ ನೀರಾಡುವ ನೀರಾಡುವ ಇಳೆಯಲ್ಲಿ ನೀರಾಡುವ நாம் வெண்ணிலாவி பூங்குடவயழிந்து நதிகள் குளிர்ந்து சந்தன குளிரழிந்து நாம் வெண்ணிலாவி பூங்குடவயழிந்து நதிகள் குளிர்ந்து ചന്ദന കുളിരണിഞ്ഞു പൂമുടവ തുണ്ടില കഥയെടുത്തു ചെയ്ത കന്യകമാർമുടിവച്ചു നീരാടുവ ഇളയിൽ നീരാടുവ നീരാടുവ ഇളയിൽ നീരാടുക കാട്ടുവഞ്ചി പൂക്കളും കാട്ടിലാടിയൊളഞ്ഞു ആലിമാലി മണൽ തട്ടും ആതിരപ്പൂവണിഞ്ഞു കാട്ടുവഞ്ചി പൂക്കളും കാട്ടിലാടിയൊളഞ്ഞു ആലിമാലി മണൽ തട്ടും ആതിരപ്പൂവണിഞ്ഞു ആലിന്റെ കൊണ്ടത്തെ ഗന്ധേവനു ആരെയോ മന്ദമോദി ഉണർത്തിയിടുന്നു നീരാടുവ നിലയിൽ നീരാടുവ നീരാടുവ നിലയിൽ നീരാടുവ നീയന്റെ വൈവന്നു പൂണ്ടിങ്ങളേ നീയന്റെ വൈവന്നു
ಶ್ರೀ ಮಧು ನಾಯ್ಕ್ ಲಂಬಾಣಿ ಸರ್ ಅವರು ಇದೀಗ ಒಂದೆರಡು ಮಾತಿನ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘದ ಕಾಸರಗೋಡು ಘಟಕದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಅಧ್ಯಕ್ಷರಾಗಿರ್ತಕ್ಕಂಥ ಉದಯಶಂಕರ್ ಸರ್ ಅವರೇ, ಹಾಗೂ ನಮ್ಮ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಜಯ್ ಕುಮಾರ್ ಸರ್ ಅವರೇ, ಮತ್ತು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ರಾಕೇಶ್ ಸಿಂಗ್ ಅವರೇ, ಹಾಗೂ ನಮ್ಮ ಕರ್ನಾಟಕ ಭಾಗದಿಂದ ಅಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳೇ, ಹಾಗೂ ಕಾಸರಗೋಡಿನ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಸುಮಾರು 6 ವರ್ಷಗಳಿಂದ ನೋಂದಣಿಯಾಗಿ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾ ಘಟಕಗಳನ್ನ ಈಗಾಗಲೇ ಸಮಿತಿಗಳನ್ನ ಮಾಡಿ ಕನ್ನಡ ಪರವಾಗಿರ್ತಕ್ಕಂಥ ಸಾಹಿತ್ಯ, ಕೃಷಿ ಮತ್ತು ಸಂಗೀತ ಕಲೆಗೆ ಸಂಬಂಧಪಟ್ಟಂತ ಕೆಲವು ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಅದೇ ಪ್ರಕಾರವಾಗಿ ನಮ್ಮ ಕೇರಳದಲ್ಲಿರ್ತಕ್ಕಂಥ ಕನ್ನಡಿಗರಿಗೂ ಕೂಡ ಈ ಒಂದು ಸದುಪಯೋಗ ಸಿಗ್ಲಿ ಅನ್ನುವಂಥ ಉದ್ದೇಶದಿಂದ ನಮ್ಮ ಉದಯಶಂಕರ್ ಸರ್ ಅವರು ನಮ್ಮ ಸಂಘದ ಎಲ್ಲಾ ಕಾರ್ಯಕ್ರಮಗಳನ್ನ ಪರಿಶೀಲನೆ ಮಾಡಿ ನೋಡಿ ನಾವು ಇಲ್ಲಿ ಮಾಡ್ತೀವಿ ಅಂತ ಹೇಳಿ ಬಹಳ ಮನಪೂರ್ವಕವಾಗಿ ಅವರು ಒಪ್ಕೊಂಡು ಇವತ್ತು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮ ರಾಜ್ಯದ ಘಟಕದ ಪರವಾಗಿ, ರಾಜ್ಯ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಸಂಘವು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೆ. ಇದರಲ್ಲಿ ಸಾಹಿತ್ಯಿಕವಾಗಿ ಸಾಹಿತ್ಯ ರಚನೆ ಮತ್ತು ಸಾಹಿತ್ಯದ ಹಲವಾರು ಪ್ರಕಾರಗಳನ್ನ ಯುವ ಸಾಹಿತಿಗಳಿಗೆ ಪ್ರೋತ್ಸಾಹ ಕೊಡುವಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಗಾಯಕರಿಗೂ ಕೂಡ ವಿಶೇಷವಾಗಿ ಕರ್ನಾಟಕ ಧ್ವನಿ ಎನ್ನುವಂತ ಕಾರ್ಯಕ್ರಮಗಳನ್ನ ಈಗ 3 ವರ್ಷಗಳಿಂದ ನಿರಂತರವಾಗಿ ನಾವು ನಡೆಸ್ತಾ ಬರ್ತಾ ಇದ್ದೇವೆ. ಇದರಲ್ಲಿ ಸುಮಾರು ಜನ ಗಾಯಕರು ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆಗಳನ್ನು ಕೂಡ ಪ್ರತಿ ವಾರ ನಡೆಸ್ತಾ ಇದ್ದೇವೆ. ಹಾಗೇನೆ ನೃತ್ಯ ಮಾಡ್ತಕ್ಕಂಥವರಿಗೂ ಕೂಡ ಪ್ರತಿ ವಾರ ನಾವು ಸ್ಪರ್ಧೆಗಳನ್ನ ಮಾಡ್ತಾ ಅವರಿಗೆ ಪ್ರೋತ್ಸಾಹ ಕೊಡುವಂತಹ ಕೆಲಸಗಳನ್ನ ನಮ್ಮ ಸಂಘ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ನಮ್ಮ ನೆರೆಯ ರಾಜ್ಯವಾಗಿರ್ತಕ್ಕಂಥ ಕೇರಳದಲ್ಲಿಯೂ ಕೂಡ ಕನ್ನಡಿಗರಿಗೆ ಇದು ಉಪಯೋಗ ಆಗ್ಲಿ ಅನ್ನುವಂತ ಭಾವನೆ ಇಟ್ಕೊಂಡು ನಾವು ಮುಂದೆ ಹೆಜ್ಜೆ ಇಟ್ಟಿದ್ದೇವೆ. ತಮ್ಮೆಲ್ಲರ ಭಾಗವಹಿಸಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳು ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನ ಕೊಡಬೇಕು ಮತ್ತು ಕನ್ನಡ ನಾಡು ನುಡಿಯನ್ನ ಬೆಳೆಸುವಂತ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಪ್ರಯತ್ನ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಆರೋಗ್ಯದ ಹಿತದೃಷ್ಟಿಯಿಂದ ನನಗೆ ಬರಕ್ಕಾಗಿರ್ಲಿಲ್ಲ. ಹಾಗಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಘಟಕದ ಪದಾಧಿಕಾರಿಗಳಾಗಿರ್ತಕ್ಕಂಥ ರಾಕೇಶ್ ಸಿಂಗ್ ಅವರು ಕೂಡ ಅವರನ್ನು ನಾವು ಅಲ್ಲಿಗೆ ನೇಮಿಸಿದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ಅನ್ಯತಾ ಭಾವಿಸದೆ ನನ್ನ ಒಂದು ಅನುಪಸ್ಥಿತಿಯಲ್ಲೂ ಕೂಡ ತಾವು ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ಬರಹಗಾರರ ಸಂಘದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಮತ್ತೊಮ್ಮೆ ಸಲ್ಲಿಸ್ತೇನೆ. ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತೇಳಿ ನಾನು ಹರಸುತ್ತೇನೆ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡಿ ಸಲ್ಲಿಸಿ ನನ್ನ 2 ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು ಸರ್. ತಿಂಗಳು ಮುಳ್ಳು ಮುಳುಗಿದವು ರಂಗೋಲೆ ಬೆಳಗಿದವು, ತಿಂಗಳು ಮುಳುಗಿದವು ರಂಗೋಲೆ ಬೆಳಗಿದವು, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು.
ನೆನಲು ತಪ್ಪೇನೆ ನಿನ್ನ ಸೌಜನ್ಯವೇ ಕಾರಿನೆರಳಾಗಿರಲು ನಿತ್ಯ ಸುಖಿ ನೆನಲು ತಪ್ಪೇನೆ ಇನ್ನೊಲುಮೆಯಿಂದಲೇ ನನಗೆ ಮಲ್ಲಿಗೆಯ ಪರಿಮಳದ ಪಾತ್ರೆಯಲ್ಲಿ ಚೆಲ್ಲಿಸೂಸುವಾಮೃತ ನೀನೇ ನನ್ನ ಕನಸುಗಳೆಲ್ಲ ಕೈಗೊಳ್ಳುವ ಯಾತ್ರೆಯಲ್ಲಿ ನನ್ನ ಕನಸುಗಳೆಲ್ಲ ಕೈಗೊಳ್ಳುವ ಯಾತ್ರೆಯಲ್ಲಿ ಸಿದ್ಧಿಸುವ ಧನ್ಯತೆಯು ನೀನೇನೇ ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರೋದು ಚಂದ್ರಮುಖಿ ನಿನ್ನನು ಒಪ್ಪೇನೆ ನಿನ್ನ ಕಿರುನಗೆಯಿಂದ ನಗೆಯಿಂದ ನುಡಿಯಿಂದ ಎತ್ತರದ ಮನೆ ನನ್ನ ಬದುಕೇನೆ ಚಂದ್ರನಲ್ಲಿ ಚಿತ್ರಿಸಿದ ಚೆಲುವಿನೋಳ ಗುಡಿಯಿಂದ ಚಂದ್ರನಲ್ಲಿ ಚಿತ್ರಿಸಿದ ಚೆಲುವಿನೋಳ ಗುಡಿಯಿಂದ ಗಂಗೆ ಬಂದಳು ಇಂದ ಕಡಲೇನೆ ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಚಂದ್ರಮುಖಿ ನೆನಲು ತಪ್ಪೇನೆ ನಿನ್ನೊಲುಮೆಯಿಂದಲೇ ಧನ್ಯವಾದಗಳು. ಮಹಾದೇವ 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 ಮಗದ ಸೋದು ಮಲ್ಲಿಗೆ ಮಹಾದೇವನಿ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ
ಸೌಂದರ್ಯ ಸುರ ಸುಂದರಿ ಶ್ರುತಿ ಸೇರಿದೆ ಬಾಳುವಿತವಾಗಿದೆ ಸುರಲೋಕದ ಸುಖ ನಮಗಾಗಿದೆ ತನು ಕೋಗಿಲೆ ಮನ ಹಾಡಿದೆ ಎದೆ ಕೋಗಿಲೆ ಇದು ಹಾಡಿದೆ ಮನಸ್ಸು ಮನಸ್ಸು ಬೆರೆಯಿ ಬಾಳೆ ಸೊಗಸು ಈ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ ಆ ನನ್ನಂತೆ ನೀವೆಂದು ಒಂದಾಗಿ ಇರೆಯೆಂದಿದೆ ಸಂಗಾತಿನ ನಿನ್ನ ಜೊತೆಯಾಗುವೆ ಎಂದೆಂದಿಗೂ ನಿನ್ನ ಉಸಿರಾಗುವೆ ನೀನಿಲ್ಲದೆ ಇರಲಾರೆನು ನಿನ್ನಿಂದ ನಾ ದೂರಾದೆನು ನಗುವ ನಲಿವ ಜಗವ ಮರೆತು ನಲಿವ ನೀನಿಟ್ಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ ಹಿಂದೆ ತಕೋ ನಾನಿನ್ನನು ಬೆರೆವಂತ ಮನಸ್ಸಾಗಿದೆ ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ ಥ್ಯಾಂಕ್ ಯು महाकाय कोटि सूर्य समप्रभा निर्विघ्नं कुरु मे देवा सर्वकार्येषु सर्वदा वक्रतुण्ड महाकाय कोटि सूर्य समप्रभा निर्विघ्नं कुरु मे देवा सर्वकार्येषु सर्वदा ಮೊದಲೊಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ ಬಂದ ವಿಘ್ನಗಳ ಕಳೆ ಗಣನಾಥ ದೇವ ಬಂದ ವಿಘ್ನಗಳ ಕಳೆ ಗಣನಾಥ ದೇವ ಬಂದ ವಿಘ್ನ ಕಳೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ
ಧರ್ಮರಾಯ ಸಾಧಿಸಿದ ರಾಜ್ಯವ ಗಣನಾಥ ಸಾಧಿಸಿದ ರಾಜ್ಯವ ಗಣನಾಥ ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದರನದಲ್ಲಿ ದೇವ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದರನದಲ್ಲಿ ದೇವ ಗಣನಾಥ ಸಂದರನದಲ್ಲಿ ದೇವ ಗಣನಾಥ ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ ಮಂಗಳ ಮೂರ್ತಿ ಗುರುರಂಗ ವಿಠಲನ ಹಿಂಗದೆ ಭಜಿಪೆವು ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಮಂಗಳ ಮೂರ್ತಿ ಗುರುರಂಗ ವಿಠಲನ ಹಿಂಗದೆ ಭಜಿಪೆವು ಗಣನಾಥ ಹಿಂಗದೆ ಭಜಿಪೆವು ಗಣನಾಥ ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ದೇವ ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ ಆ ದೇವ ವಂದಿಪೆ ನಿನಗೆ ಗಣನಾಥ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಧನ್ಯವಾದಗಳು. ನಮಗೆ ಉದಯಶಂಕರ್ ಅವರು ಪರಿಚಯದಿಂದ ಒಂದು ಅವಕಾಶ ಕೇಳಿ ಕೊಟ್ಟಿದ್ದಾರೆ. ನಾವೊಂದು ಸಣ್ಣ ಕಲಾವಿದ, ಮಿಮಿಕ್ರಿ ಆರ್ಟಿಸ್ಟ್ ಮತ್ತು ಗಾಯನ ರತ್ನ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ ಡಾಕ್ಟರ್ ರಾಜ್ಕುಮಾರ್ ಯೋಗರತ್ನ ಪ್ರಶಸ್ತಿ ವಿಜೇತರು ಹಾಗೂ ಒಂದು ಸಣ್ಣ ಮಟ್ಟಿನ ಗಾಯಕರು. ಈಗ ನಾವು ಡಾಕ್ಟರ್ ರಾಜ್ಕುಮಾರ್ ಹಾಡಿದಂಥ ಯಾವ ಕವಿಯೂ ಮರೆಯಲಾರ ಈ ಹಾಡನ್ನು ನಾವು ಹಾಡ್ತಾ ಇದ್ದೇವೆ. ಹಲೋ ಯಾವ ಕವಿಯು ಬರೆಯಲಾರ
ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ ಬರೆಯಲಾರ. ನಿನ್ನ ಕವಿತೆ ಎಂತ ಕವಿತೆ ರಸಿಕರಾಡೋ ನುಡಿಗಳಂತೆ. ನಿನ್ನ ಕವಿತೆ ಎಂತ ಕವಿತೆ ರಸಿಕರಾಡೋ ನುಡಿಗಳಂತೆ. ಮಲ್ಲೆಹೂ ಅರಳಿದಂತೆ ಚಂದ್ರಕಾಂತಿ ಚೆಲ್ಲಿದಂತೆ. ಮಲ್ಲೆಹೂ ಅರಳಿದಂತೆ ಚಂದ್ರಕಾಂತಿ ಚೆಲ್ಲಿದಂತೆ. ಜೀವ ಜೀವ ಅರಿತು ಬೆಳೆತು ಸುಖವ ಕಾಣುವಂತೆ. ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ. ಪ್ರೇಮ ಸುಮವು ಅರಳುವಂತೆ ಪ್ರಣಯ ಗಂಧ ಚೆಲ್ಲುವಂತೆ. ಪ್ರೇಮ ಸುಮವು ಅರಳುವಂತೆ ಪ್ರಣಯ ಗಂಧ ಚೆಲ್ಲುವಂತೆ. ಕಂಗಳೆರಡು ದುಂಬಿಯಾಗಿ ಭ್ರಮರ ಗೀತೆ ಹಾಡುವಂತೆ. ಕಂಗಳೆರಡು ದುಂಬಿಯಾಗಿ ಭ್ರಮರ ಗೀತೆ ಹಾಡುವಂತೆ. ಜೇನಿಗಾಗಿ ತುಟಿಗಳೆರಡು ಸನಿಹ ಸೇರುವಂತೆ. ಯಾವ ಕವಿಯು ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದ ಈ ಪ್ರೇಮ ಗೀತೆಯ ಯಾವ ಕವಿಯು ಬರೆಯಲಾರ ಬರೆಯಲಾರ. ಈಗ ಒಂದು ಭಾವಗೀತೆ ಪ್ರಖ್ಯಾತ ಗಾಯಕರಾದ ಶ್ರೀ ವಿಜಯ್ ಪ್ರಕಾಶ್ ಹಾಡಿರುವ ಅತ್ಯಂತ ಜನಪ್ರಿಯ ಭಾವಗೀತೆ. ರಿಗ ಪದ ನಿ ಪಗ ಸರಿಗ ಸದಮ ಪದ ಸರಿಗ ಪಗ ರಿ ಪದ ನೀ ಸರಿರ ಸದಾ ಮದ ಸರಿಗ ಸರಿ ಪದ ನಿ ಸರಿಗ ಪಗ ಸನಿದ ಸಾದಮ ಪ ಗ ಸರಿಗ ಪದ ಸರಿ ಗರಿ ನೀರಿ ಪ ಮದ ಸ ಗ ಮ ಗ ಪದ ನಿ ಪ ಗ ರಿ ಗ
ರಿಗ ಪದ ನೀ ಪಸ ನಿ ಪಸ ಪಸ ಪ ಸರಿ ಗರಿ ರಿ ನಿ ದ ಸಾ. ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡಿ ಹೋಗುವ ಮುನ್ನ ಕೀಳುವವರ್ಯಾರೆಂದು. ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡಿ ಹೋಗುವ ಮುನ್ನ ಕೀಳುವವರ್ಯಾರೆಂದು. ಕಾಡು ಮಲ್ಲಿಗೆ ಒಂದು. ಅರಳಿ ನಿಂತರು ದೇವಾ, ಅರಳಿ ನಿಂತರು ದೇವಾ, ನೆರಳಿನಲ್ಲಿ ನಾನಿಲ್ಲ. ಅರಳಿ ನಿಂತರು ದೇವಾ, ನೆರಳಿನಲ್ಲಿ ನಾನಿಲ್ಲ. ಅರಳಿ ನಿಂತರು ದೇವಾ, ದೇವಾ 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 ದೇವಾ. ನಿದಪ ನಿದಪ ಪದ ನಿಸ ನಿದಪ ಮಗರಿಗ ಸರಿಗ ಪದ ಪದ ನಿದಪ ಗನಿದಪ ಪದ ಗರಿ ಸದ ಮದ ಸದ ಮರಿಗ ಸರಿಗ ಸ ನಿದಪ ಪದ ನಿದಪ ರಿ ದಾದ ದಾದ ರಿ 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 ನಿ ನಿ ದಾದ ಪ ಗ ನಿದಪ ಗರಿದಪ ಪಗ ಸಗದ ಮರಿ ಮ ಪದ ಸದ ಗರಿಗ ಮರಿಗ ಸಿದಪ ಸರಿಗ ಗರಿದಪ ಸಾನಿ ದಾಪ ಮಗರಿ ಸಾರಿಗಪ. ಅರಳಿ ನಿಂತರು ದೇವಾ, ನೆರಳಿನಲ್ಲಿ ನಾನಿಲ್ಲ. ಪಸರಿಸುವ ಪರಿಮಳವ ಆಘ್ರಾಣಿಸುವರಿಲ್ಲ. ಪಸರಿಸುವ ಪರಿಮಳವ ಆಘ್ರಾಣಿಸುವರಿಲ್ಲ. ಏಕೆನಿತೋ ಕಾಡಿನಲ್ಲಿ ಏಕೆನಿತೋ ಕಾಡಿನಲ್ಲಿ ಮುನಿದು ನಿಲ್ಲಿಸಿದೆ. ಏಕೆನಿತೋ ಕಾಡಿನಲ್ಲಿ ಮುನಿದು ನಿಲ್ಲಿಸಿದೆ. ಯಾವ ಪಾಪಕ್ಕೆ ನನ್ನ, ಯಾವ ಪಾಪಕ್ಕೆ ನನ್ನ, ಯಾವ ಪಾಪಕ್ಕೆ ನನ್ನ ಇಂತು ಎಸೆದೆ. ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡಿ ಹೋಗುವ ಮುನ್ನ, ಬಾಡಿ ಹೋಗುವ ಮುನ್ನ, ಬಾಡಿ ಹೋಗುವ, ಬಾಡಿ ಹೋಗುವ ಮುನ್ನ, ಬಾಡಿ ಹೋಗುವ ಮುನ್ನ ಕೀಳುವವರ್ಯಾರೆಂದು. ಕಾಡು ಮಲ್ಲಿಗೆ ಒಂದು.
ಅಡಿಯ ಸೇರುವ ಭಾಗ್ಯ ಪಡೆದು ಬರಲಿಲ್ಲ, ಅಡಿಯ ಸೇರುವ ಭಾಗ್ಯ ಪಡೆದು ಬರಲಿಲ್ಲ, ಮುಡಿಯ ನೇರುವ ದಾರಿ ನಾ ಕಾಣಲಿಲ್ಲ, ಅಡಿಯ ಸೇರುವ ಭಾಗ್ಯ ಪಡೆದು ಬರಲಿಲ್ಲ, ಮುಡಿಯ ನೇರುವ ದಾರಿ ನಾ ಕಾಣಲಿಲ್ಲ, ಕನವರಿಸಿ ಕೇಳುತ್ತೀಹೇ ಕನವರಿಸಿ ಕೇಳುತ್ತೀಹೇ ಕರುಣೆ ತೋರೆಂದು, ಕನವರಿಸಿ ಕೇಳುತ್ತೀಹೇ ಕರುಣೆ ತೋರೆಂದು, ಮುಡಿವ ಮಲ್ಲಿಗೆಯಾಗಿ ಮುಡಿವ ಮಲ್ಲಿಗೆಯಾಗಿ ಮುಡಿವ ಮಲ್ಲಿಗೆಯಾಗಿ ಬಾಳಬೇಕೆಂದು ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡಿ ಹೋಗುವ ಮುನ್ನ ಬಾಡಿ ಹೋಗುವ ಮುನ್ನ ಕೀಳುವವರ್ಯಾರೆಂದು, ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡಿ ಹೋಗುವ ಮುನ್ನ ಕೀಳುವವರ್ಯಾರೆಂದು, ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ. ಬಾಡಿ ಹೋಗುವ ಮುನ್ನ ಕೀಳುವವರ್ಯಾರೆಂದು, ಕೀಳುವವರ್ಯಾರೆಂದು. ಥ್ಯಾಂಕ್ ಯು. ಊಟ ಆಗೋ ತನಕ ಹಾಗೇನೆ ಇದು ಈಗ ಜಸ್ಟ್ ಒಂದು 10 ನಿಮಿಷದಲ್ಲಿ ಬರೆದಂಥ ಒಂದು ಹಾಡಿದು. ಅನ್ಯತಾ ಭಾವಿಸ್ಬೇಡಿ. ಈ ಒಂದು ಜಿಲ್ಲೆ ಬಗ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟರ ಬಗ್ಗೆ ಈ ಒಂದು ಹಾಡನ್ನು ನಾನು ಈಗ ಒಂದು ಕಂಪೋಸ್ ಮಾಡಿ ನಿಮಗೆ ಉಣಬಡಿಸ್ತಾ ಇದ್ದೀನಿ. ಈಗ ಊಟ ಆಯಿತು, ಈಗ ಹಾಡಿನ ಒಂದು ಪಾರ್ಟಿ ನಿಮಗೋಸ್ಕರ ನಮ್ಮ ಕಡೆಯಿಂದ. ಸಪ್ತ ಭಾಷೆಯ ನೆಲೆಯಿದೆ, ಕನ್ನಡಿಗರ ಕಲೆಯಿದೆ, ಕರಾವಳಿ ತೀರದ ಗೂಡಿನಲ್ಲಿ ಕನ್ನಡ ನಾಡಲಿ ಕನ್ನಡ ಭಾಷೆ ಎಂಬು, ಕಾಸರಗೋಡಲಿ ಕನ್ನಡವೇ ಇಂಪು, ನೆಲೆನಾಡು ಕಾಸರ ಗೋಡು ನೆಸರ ನೀನೋಡು, ಅರಿಯದೇನು ಇತಿಹಾಸವೇನೇ ಇರಲಿ, ವೈಭವ ಮೆರೆಯುತ್ತಿದೆ ಕನ್ನಡ ಭಾಷೆಯಲ್ಲಿ, ಕಾಸರಗೋಡು ಕನ್ನಡಿಗರ ಎದೆಗೂಡು, ಕಾಸರಗೋಡು ಕನ್ನಡಿಗರ ಎದೆಗೂಡು. ಧನ್ಯವಾದಗಳು.
ಆ ಚೇರಿಗೆ ನನ್ನ ಕಡೆಯಿಂದ ಥ್ಯಾಂಕ್ ಯು ಚೇರ್, ನನ್ಗೆ ಕೂರಿಸ್ಕೊಂಡು ಸ್ವಲ್ಪ ಇನ್ಸ್ಪಿರೇಷನ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಶಿವನೇಶ್ ಫ್ಯಾಮಿಲಿಗೆ ಥ್ಯಾಂಕ್ ಯು. ಖುಷಿಯನ್ನು ಹಂಚಿಕೊಂಡು ಅಲೆವಾಗ ಬಾಳು ಆಕರ್ಷಕ ನಿನಗೆಂದೇ ಎಲ್ಲ ಬಿಟ್ಟು ಮರುಳಾದೆ ನಾನು ಎಂಬ ಅಪವಾದ ಕೂಡ ರೋಮಾಂಚಕ ನಿಜವಾಗೂ ನಿನಗಿಂತ ತುಸು ಹೆಚ್ಚಿ ನಿನ್ನ ಹಚ್ಚಿಕೊಂಡೆ ಎಳೆದ ಬರಳು ಬಿಗಿಯಾಗಿರಲು ಅನುಮಾನವೇಕೆ ಕಣ್ಣ ಮಿಂಚೆ ಜಾಹೀರಾತು ಹಳೆಯ ಹೃದಯಕ್ಕೆ ನಿಸಗಾಗ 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 ಶ್ರೀ ರಾಕೇಶ್ ಸಿಂಗ್ ಅವರು ಕಾರಣಾಂತರಗಳಿಂದ ಅಧಿಕೃತ ಕಾರ್ಯದ ನಿಮಿತ್ತ ನಮ್ಮನ್ನು ಬಿಟ್ಟು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. ನಾವೆಲ್ಲರೂ ಆತ್ಮೀಯವಾಗಿ ಅವರನ್ನು ಬೀಳ್ಕೊಡ್ತಿದ್ದೇವೆ. ರತ್ನಗರ್ಭ ಗಣಪತಿಂ ಸಮಾಶ್ರಯಾಮಿ ಸತತಂ ರತ್ನವಚನ ಗೀಯಮಾನ ನಿಜ ಚರಿತ್ರ ವೈಭವಂ ತುಮುಲಯೇಶ ಶೇಖರಂ ಪ್ರಣವಮಯ ಸ್ವರೂಪಿಣಂ
ಶಿವಸುತಂ ಮೇ ಭವದಮಖಿಲ ಮಂಗಳಪ್ರದಂ ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ ಶರಣು ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ ತುಂಬುರು ನಾರದ ವಂದಿತ ವಿಘ್ನನಾಶನೇ ತುಂಬುರು ನಾರದ ವಂದಿತ ವಿಘ್ನನಾಶನೇ ಹೇರಂಬ ಗಣಪತಿಯೇ ನಿನಗೆ ವಂದನೆ ಹೇರಂಬ ಗಣಪತಿಯೇ ನಿನಗೆ ವಂದನೆ ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ ಸೂಕ್ಷ್ಮ ನೇತ್ರ ಏಕದಂತ ಶೂರ್ಪಕರ್ಣನೆ ಡಮರುಗಹಸ್ತ ಸುಪುತ್ರ ಮುಕ್ತಿದಾತನೇ ಸೂಕ್ಷ್ಮ ನೇತ್ರ ಏಕದಂತ ಶೂರ್ಪಕರ್ಣನೆ ಡಮರುಗಹಸ್ತ ಸುಪುತ್ರ ಮುಕ್ತಿದಾತನೇ ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ ಆನಂದ ಗಣಪತಿಯೇ ನಿನಗೆ ವಂದನೆ ಆನಂದ ಗಣಪತಿಯೇ ನಿನಗೆ ವಂದನೆ ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ ಥ್ಯಾಂಕ್ ಯು. ತುಳುಗೀತೆ ಬಳ್ಳಿತೋಟ ಎನ್ನುವ ಸಿನಿಮಾದಿಂದ ಮೂಲ ಗಾಯಕರು PB ಶ್ರೀನಿವಾಸ್ ಹಾಡುವ ಪ್ರಯತ್ನ ಮಾಡ್ತೇನೆ. മനസ്സിങ്ക് തെരിയന്റെ പോവാ മനസ്സിങ്ക് തെരിയന്റെ പോവാ ആശേദീദി ഈ കാപ്പൂവ പിങ്കാര പൂവാ കാപ്പൂവ പിങ്കാര
ಮುಲ್ಪಾದ ಸೂರಿ ಫಲಕಾದ ಮೂರಿ ಕೈದೈಲ ಮೋಗೇಡು ಕೂಡೆ ಸಿಂಗಾರಿ ಪೊನ್ನೆ ನದಿ ಮಾಲು ಮಣ್ಣೆ ಎನ್ನುಡಲ ಸಿರಿದೇವಿ ಚಿಲಿಪಿಲಿ ಪಂಪಿನ ಪಕ್ಕಿಲು ಪಾರುಣ ಚಿಲಿಪಿಲಿ ಪಂಪಿನ ಪಕ್ಕಿಲು ಪಾರುಣ ಬದುಕುವುದ ಉಲ್ಲಾಸದಾನೆ ಪುಣ್ಯ ನಿನ್ನ ಮನಸ್ಸಿಂಕ ತೆರಿಯಂದೆ ಪೋವ ಮನಸ್ಸಿಂಕ ತೆರಿಯಂದೆ ಪೋವ ಮನಸೂಡು ಕಾತೆ ಮದ ಪಂದ ಸೋತೆ ನಿನ್ನ ಗುಣಕ್ಕೂ ಮೆಚ್ಚಿದು ಪೋಯಿನೆ ಈ ಪೊರಿಯ ನಿಂತು ಮುಂಜಿನ ಸಂತು ಇಸುಕ ತಾಯಿನೆಯಾದ ಕಾತನೆ ಪರಪುನ ನೀರುದ ನಲಿಪುನ ಪೊರ್ಲುಗು ಪರಪುನ ನೀರುದ ನಲಿಪುನ ಪೊರ್ಲುಗು ಮನಸ್ಸನ್ನ ಮುರ್ಲುಂದು ದಾನೆ ಪುಣ್ಯ ನಿನ್ನ ಮನಸ್ಸಿಂಕ ತೆರಿಯಂದು ಪೋವ ಮನಸ್ಸಿಂಕ ತೆರಿಯಂದು ಪೋವ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನೂತನ ರಾಜ್ಯದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿವರು ಈ ಸಮಯದಲ್ಲಿ ಬಂದಿರುವಂಥ ನನ್ನ ಎಲ್ಲ ಪ್ರೀತಿಯ ಗಾಯಕರಿಗೆ ಬಂಧುಗಳಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಂಥ ನಮ್ಮ ಮೆಚ್ಚಿನ ಮಿತ್ರರಾದಂಥ ನಿರೂಪಕರಾದಂಥ ಸುರೇಶ್ ಕುಮಾರ್ ಮಂಗಲ್ಪಾಡಿ ಅವರಿಗೆ ಜೋರಾದ ಚಪ್ಪಾಳನಿಗೆ ನನ್ನ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಅದೇ ರೀತಿ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲು ಸಹಕರಿಸಿದಂಥ ನನ್ನ ಮಿತ್ರರಾದ ರಘುಕುಮಾರ್ ಸರ್ ಅವರಿಗೂ ಕೂಡ ನಿಮ್ಮೆಲ್ಲ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಇವತ್ತಿನ ಸೂಪರ್ ಸೌಂಡ್ ಬಾಕ್ಸ್ ಕೊಟ್ಟಂಥ ಕೈಯಾರ್ ಸೌಂಡ್ಸ್ನ ಮಾಲಕರಾದ ಸುನಿಲ್ ಸರ್ ಮತ್ತು ಅವರ ತಂಡದವರಿಗೆ ನಿಮ್ಮೆಲ್ಲರ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಇವತ್ತಿನ ನಮ್ಮ ಕಾರ್ಯಕ್ರಮವನ್ನು ವಿಡಿಯೋ ಮಾಡಿ ಅದೇ ರೀತಿ ಫೋಟೋಗ್ರಾಫಿಯನ್ನು ಕೊಟ್ಟಂತಹ ಪ್ರವೀಣ್ ಉಪ್ಪಳ ಮತ್ತು ತಂಡದವರಿಗೆ ನನ್ನ ತುಂಬಿದ ಧನ್ಯವಾದಗಳು. ಅದೇ ರೀತಿ ಇವತ್ತಿನ ಆಹಾರ ಅಂದರೆ ಊಟ ಮತ್ತು ಉಪಚಾರಕ್ಕೆಲ್ಲ ಸಹಕರಿಸಿದಂಥ ನಮ್ಮ ಪಂಚಾಯತಿನ ಮೆಂಬರ್ ಆಗಿರುವಂಥ ಸುಬ್ರಹ್ಮಣ್ಯ ಭಟ್ ಆಟಿಕುಕ್ಕೆ ಮತ್ತು ತಂಡದವರಿಗೆ ನಿಮ್ಮೆಲ್ಲ ಪರವಾಗಿ ಧನ್ಯವಾದಗಳನ್ನು ಹೇಳಲು ಇಚ್ಛಿಸ್ತೇನೆ. ಅದೇ ರೀತಿ ಇನ್ನು ಮುಂದೆ ನಮ್ಮ ಈ ಸಂಘಕ್ಕೆ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡಲಿಕ್ಕೆ ನಾವು ಹೊರಡ್ತಾ ಇದ್ದೇವೆ. ಪ್ರತಿ ತಿಂಗಳು ಇದರಲ್ಲಿ ಇರುವ ಹಾಗೆ ಒಂದು ಕರೋಕೆ ಗಾಯನ ಆನ್ಲೈನ್ ಕಾಂಪಿಟೇಷನ್ ಇರುತ್ತೆ. ಅದಕ್ಕೆ ಯಾರೆಲ್ಲ ಆಸಕ್ತಿ ಇರುವವರು ಅದರಲ್ಲಿ ಜಾಯ್ನ್ ಆಗ್ಬೋದು. ಅಂದರೆ ಏನು ಅದರ ಸಿಸ್ಟಮ್ ಏನು ಭಾಳ ಸುಲಭ ಏನಿಲ್ಲ. ನೀವೊಂದು ಹಾಡನ್ನು ವಿಡಿಯೋ ಮಾಡಿ ಆ ವಾಟ್ಸಪ್ ಗ್ರೂಪಿಗೆ ಅಪ್ಲೋಡ್ ಮಾಡಬೇಕು. ಅವರೇನು ಮಾಡ್ತಾರೆ, ಜಡ್ಜಸ್ಸಿಗೆ ಕಳಿಸ್ತಾರೆ. ಜಡ್ಜಸ್ ಅದನ್ನು ಜಡ್ಜ್ ಮಾಡಿ ಫಸ್ಟ್ ಸೆಕೆಂಡ್ ಥರ್ಡ್ ಈ ರೀತಿ ಇದು ಮಾಡಿ ಆಮೇಲೆ ಅದನ್ನು ಪ್ರಮಾಣ ಪತ್ರ ಕೊಡ್ತಾರೆ. ಹಾಗೇನು ಭಾಳ ಈಸಿ, ಭಾಳ ಏನು ಕಷ್ಟ ಏನಿಲ್ಲ. ಹಾಗೆ ಅದು ಕೂಡ ಕಾರ್ಯಕ್ರಮ ಮಾಡಲಿಕ್ಕಿದ್ದೇವೆ.
ಬರೋ ತಿಂಗಳಿಂದ. ಅದಕ್ಕೋಸ್ಕರ ನಾವು ಹೊಸ ಗ್ರೂಪನ್ನು ಕ್ರಿಯೇಟ್ ಮಾಡ್ತೇವೆ. ಆ ಗ್ರೂಪಲ್ಲಿ ನಿಮ್ಮನ್ನೆಲ್ಲ ನಾವು ಆ್ಯಡ್ ಮಾಡ್ತೇವೆ. ಓಕೆ, ಆಸಕ್ತರು ಅದರಲ್ಲೂ ಕೂಡ ಭಾಗವಹಿಸ್ಬೋದು. ಆಮೇಲೆ ಇನ್ನು ಯಾರಿಗಾರಿಗೆ ಆಸಕ್ತಿ ಉಂಟು ಗಾಯನದಲ್ಲಿ ಅವ್ರನ್ನೆಲ್ಲ ಕೂಡ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ರಿಲೇಟಿವ್ಸ್ ಯಾರು ಇದ್ರೆ ಅವ್ರನ್ನೆಲ್ಲ ಕೂಡ ಸೇರಿಸ್ಬೋದು ಅಂತ ಹೇಳ್ಕೊಳ್ತಾ, ನನಗೇನು ಸ್ವರ ಬಿದ್ದು ಹೋಗಿದೆ ಆದರೂ ಕೂಡ ಒಂದು ಹಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇನೆ ಅಷ್ಟೇ. ಓಕೆ, ಎಸ್. ಬನದಲ್ಲಿ ನಗುವು ಸುಮದಲ್ಲಿ ಪ್ರೀತಿ ಹಾಡಲಿ ತಾನ ಮೂಡಲಿ. ಬನದಲ್ಲಿ ನಗುವು ಸುಮದಲ್ಲಿ ಪ್ರೀತಿ ಹಾಡಲಿ ತಾನ ಮೂಡಲಿ. ಶೃಂಗಾರ ಕಾವ್ಯ ಭಾವ ಮಹಿತಾಳಿ ಬಂದಿತೋ, ಸಂಗೀತ ರಾಗಲಾಸ್ಯ ಈ ಜೀವ ತುಂಬಿತೋ. ಶೃಂಗಾರ ಕಾವ್ಯ ಭಾವ ಮಹಿತಾಳಿ ಬಂದಿತೋ, ಸಂಗೀತ ರಾಗಲಾಸ್ಯ ಈ ಜೀವ ತುಂಬಿತೋ. ಮಧುಋತುವು ನಗು ನಗುತ್ತಾ ಲಾವಣ್ಯ ತಂದಿತೋ, ಈ ಚೆಲುವ ಈ ಒಲವ ಕವಿ ಹಾಡು ಕಂಡಿತೋ. ಬನದಲ್ಲಿ ನಗು ಸುಮದಲ್ಲಿ ಪ್ರೀತಿ ಹಾಡಲಿ ತಾನ ಮೂಡಲಿ. ಮಂಚದಲ್ಲಿ ಅಂದ ಆನಂದ ತುಂಬಿತೋ, ರೋಮಾಂಚದಲ್ಲಿ ಕಾಲ ಇಲ್ಲೇ ನಿಂತಿತೋ. ಮಂಚದಲ್ಲಿ ಅಂದ ಆನಂದ ತೂಗಿತೋ, ರೋಮಾಂಚದಲ್ಲಿ ಕಾಲ ಇಲ್ಲೇ ನಿಂತಿತೋ. ಮಧುರತೆಯು ವಧುವಾಗಿ ಸೌಂದರ್ಯ ಹೊಮ್ಮಿತೋ, ಮದಿರೆಯದು ನಯನದಲ್ಲಿ ರತಿಯಿಂದ ಬಂದಿತೋ. ಬನದಲ್ಲಿ ನಗು ಸುಮದಲ್ಲಿ ಪ್ರೀತಿ ಹಾಡಲಿ ತಾನ ಮೂಡಲಿ. ಥ್ಯಾಂಕ್ ಯು. ಅದೇ ರೀತಿ ಇವತ್ತು ನನಗೆ ಇಲ್ಲಿ
ಇಷ್ಟೆಲ್ಲ ಡೆಕೋರೇಷನ್ ಮಾಡಿರುವಂಥ ನಮ್ಮ ರಘು ಮಾಸ್ಟರ್ ಸ್ಟಾಫ್ ಮತ್ತು ಸ್ಟೂಡೆಂಟ್ಸ್ ಅವರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಯ್, ಎಲ್ಲರಿಗೂ ಊಟ ಮಾಡಿ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಈಗ ಎಲ್ಲರೂ ಚಲನಚಿತ್ರ ಗೀತೆಯನ್ನು ಹೇಳ್ತಾ ಇದ್ದಾರೆ. ನಾನೊಂದು KS ನರಸಿಂಹಸ್ವಾಮಿ ಅವರದ್ದು ಭಾವಗೀತೆಯೊಂದಿಗೆ ಬರ್ತಾ ಇದ್ದೀನಿ. ನನ್ನವಳು ನನ್ನೆದೆಯ ಹೊನ್ನನ್ನಾಡುವಳು, ಬೆಳಗು ಬೆನ್ನೆಯ ಚೆನ್ನೆ ನನ್ನ ಮಡದಿ. ನನ್ನವಳು ನನ್ನೆದೆಯ ಹೊನ್ನನ್ನಾಡುವಳು, ಬೆಳಗು ಚೆನ್ನೆಯ ಗನ್ನ ನನ್ನ ಮಡದಿ. ಹೊಳೆಯ ಸುಳಿಗಿಂತ ಕಣ್ಣಿನ ಚೆಲುವು, ಹೊಳೆಯ ಸುಳಿಗಳಿಗಿಂತ ಕಣ್ಣಿನ ಚೆಲುವು. ಅವಳೊಮ್ಮೆ ಹೇಳ ಕೆದರಿ ಕಪ್ಪು ಗುರುಗಳನ್ನು ಬೆನ್ನ ಮೇಲೆಲ್ಲೇ ಹರಡಿದರೆ, ದೂರದಲ್ಲಿ ಗಿರಿಯ ಮೇಲೆ ಇಳಿದಂತೆ ಇರುಳ ಮಾಲೆ, ಇಳಿದಂತೆ ಇರುಳ ಮಾಲೆ. ಕರೆದಾಗ ತವರು ಮನೆ, ನೆನೆದಾಗ ನನ್ನ ಮನೆ, ಅಲ್ಲಿ ಎರಡರ ಮುದ್ದು ಬಲ್ಲಿ ಅವಳು. ಮುಚ್ಚು ಮರೆ ಇಲ್ಲದೆ ಅಚ್ಚ ಮಲ್ಲಿಗೆಯಂತೆ ಅರಳುತ್ತಿರುವುದು ಅವಳ ಬದುಕು. ಬಂಗಾರದೊಡವೆಗಳ ಬಯಸಿಲ್ಲ ಮನಸ್ಸಿನಲ್ಲಿ, ಬಂಗಾರದಂತ ಹುಡುಗಿ ನನ್ನೊಡವೆ, ನನ್ನ ಬೆಡಗೆ ನನ್ನೊಡವೆ, ನನ್ನ ಬೆಡಗೆ. ನನ್ನವಳು ನನ್ನೆದೆಯ ಹೊನ್ನನ್ನಾಡುವಳು, ಬೆಳಗು ಕೆನ್ನೆಯ ಚೆನ್ನೆ ನನ್ನ ಮಡದಿ. ಸೀರೆಯ ಮುಟ್ಟು ಕೆಂಪು ಅರಗಲ ತೊಟ್ಟು, ತುಂಬು ದನಿಯಲಿ ಕರವೇಲೆನ್ನ ಚೆಲುವೆ. ಅಣ್ಣೆಯ ನಾಡುವುದು ಅವಳ ಕುಂಕುಮದ ನೀಡುಗುಟ್ಟು, ಲಕ್ಷ್ಮೀ ಅವಳೆನ್ನ ಮನೆಗೆ. ನಮಗದುವೆ ಸೊಗಸು ಬದುಕಿನ ಬಣ್ಣಗಳ ಸಂತೆ, ನಮಗಿಲ್ಲ ನೂರು ಚಿಂತೆ, ನಾವು ಗಂಧರ್ವರಂತೆ, ನಾವು ಗಂಧರ್ವರಂತೆ. ನನ್ನವಳು ನನ್ನೆದೆಯ ಹೊನ್ನನ್ನಾಡುವಳು, ಬೆಳಗು ಎಣ್ಣೆಯ ಚೆನ್ನೆ ನನ್ನ ಮಡದಿ. ನನ್ನವಳು ನನ್ನೆದೆಯ ಹೊನ್ನನ್ನಾಡುವಳು,
ಬೆಳಗು ಚಿನ್ನೆಯ ಚೆನ್ನೆ ನನ ಮಡದಿ ಬೆಳಗು ಕೆನ್ನೆಯ ಚೆನ್ನೆ ನನ ಮಡದಿ ಬೆಳಗು ಚಿನ್ನೆಯ ಚೆನ್ನೆ ನನ ಮಡದಿ. ಧನ್ಯವಾದಗಳು. ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಇದೀಗ ಈ ಕಾರ್ಯಕ್ರಮಕ್ಕೆ ಬಂದು ತಮಗೆ ಹಾಡಬೇಕು ಎಂಬ ಮಹದಾಸೆಯಿಂದ ಬಂದು ಯಾರಾದರೂ ಅವಕಾಶ ಸಿಗದಿದ್ದಲ್ಲಿ, ಒಂದು ಹಾಡಿನ ಅವಕಾಶ ಆದರೂ ಸಿಗದಿದ್ದಲ್ಲಿ ದಯವಿಟ್ಟು ಬಂದು ನಿಮ್ಮ ಪ್ರತಿಭೆಗೆ ಅವಕಾಶವಿದೆ. ಅಲ್ಲ, ಒಂದು ಹಾಡಾದರೂ ಸಿಗದವರು ಒಂದು ಹಾಡಾದರೂ ಹಾಡದೇ ಇದ್ದದ್ದು, ನನಗೆ ಹಾಡಬೇಕು ಎಂಬ ಈ ಕಾರ್ಯಕ್ರಮದಿಂದ ಉತ್ತೇಜಿತರಾಗಿ ನನಗೂ ಹಾಡಬೇಕು ಎಂಬ ಒಂದು ತಮ್ಮ ಕಲೆಯನ್ನು ಪ್ರದರ್ಶಿಸಬೇಕು ಎಂಬಂತಹ ಮಹಾದಾಸೆ ಇದ್ದಲ್ಲಿ ಖಂಡಿತವಾಗಿ ವೇದಿಕೆ ನಿಮಗೆ ಅವಕಾಶ ನೀಡ್ತದೆ. ಶ್ರೀಮತಿ ಪೂಜ್ಯಶ್ರೀ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದಕ್ಕೆ ಬೇಕಾಗಿ ಬಹಳ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಸಹಕಾರ ಮಾಡಿ ವೇದಿಕೆಯನ್ನು ಅಲಂಕರಿಸುವುದರಲ್ಲಿ ಇತರರ ಜೊತೆಗೆ ಸಹಕಾರ ಮಾಡಿ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನು ಹಾಡಿದಂತಹ ಶ್ರೀಮತಿ ಪೂಜ್ಯಶ್ರೀ ವೇದಿಕೆಗೆ ಬಂದು ಕೊರೋಕೆ ಗಾಯನವನ್ನು ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಿದ್ದೇನೆ. ಅದೇ ರೀತಿ ಯಾರಾದರೂ ಈ ತನಕ ಒಂದು ಅವಕಾಶ ಸಿಗದಿದ್ದಲ್ಲಿ ದಯವಿಟ್ಟು ನಿಮಗೆ ಅವಕಾಶ ವೇದಿಕೆ ನೀಡ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದಲ್ಲಿ ಈ ಅವಕಾಶವನ್ನು ಬಳಸಿಕೊಳ್ಳಿ. ಮಾತ್ರವಲ್ಲ, ಇಂದು ತಮ್ಮ ಅದ್ಭುತ ಪ್ರತಿಭೆಯನ್ನು ತೋರಿಸಿದಂಥ ಎಲ್ಲ ಪ್ರತಿಭೆಗಳು ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಒಳ್ಳೆಯ ವೇದಿಕೆಗಳು ನಿಮಗೆ ಸಿಗಲಿ. ನಿಮ್ಮ ಕಲಾ ಚಾತುರ್ಯ, ಕಲಾ ಪ್ರತಿಭೆ ಇನ್ನಷ್ಟು ಬನೆತ್ತರಕ್ಕೆ ಹಾರಲಿ ಎಂಬ ಆಶಾಭಾವನೆಯನ್ನ ವ್ಯಕ್ತಪಡಿಸುತ್ತಾ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ ಇದೀಗ ವೇದಿಕೆಯಲ್ಲಿ ಪೂಜ್ಯಶ್ರೀ. ಬಾರಂಗ ಎನ್ನ ನಾಲಿಗೆಯಲಿ ಸದಾ ಹರಿನಾರಾಯಣ ನಾಮದ ಸ್ಮರಣೆ. ಬಾರಂಗ ಎನ್ನ ನಾಲಿಗೆಯಲಿ ಸದಾ ಹರಿನಾರಾಯಣ ನಾಮದ ಸ್ಮರಣೆ. ಬಾರಂಗ ಶ್ರೀರಂಗ ಮನಸ್ಸಿನೊಳಗಲಿ ಕನಸಿನೊಳಗಲಿ ಮನಸ್ಸಿನೊಳಗಲಿ ಕನಸಿನೊಳಗಲಿ ಹಾಡುವಾಗ ನಡೆದಾಡುವಾಗ ಹಾಡುವಾಗ ನಡೆದಾಡುವಾಗ ಕೇಡುಗತನದಿಂದ ನೋಡಿದ ಭಾವದಿ ಕೇಡುಗತನದಿಂದ ನೋಡಿದ ಭಾವದಿ ನಾ ಮಾಡಿದ ಪಾಪ ಓಡುವ ಹಾಗೆ. ಕೇಡುಗತನದಿಂದ ನೋಡಿದ ಭಾವದಿ ನಾ ಮಾಡಿದ ಪಾಪ ಓಡುವ ಹಾಗೆ. ಬಾರಂಗ ಎನ್ನ ನಾಲಿಗೆಯಲಿ ಸದಾ ಹರಿನಾರಾಯಣ ನಾಮದ ಸ್ಮರಣೆ. ಬಾರಂಗ ಶ್ರೀರಂಗ ಕುಳಿತಿರುವಾಗಲೂ ನಿಂತಿರುವಾಗಲೂ ಕುಳಿತಿರುವಾಗಲೂ ನಿಂತಿರುವಾಗಲೂ ಹಾಡುವಾಗ ನಡೆದಾಡುವಾಗ ಹಾಡುವಾಗ ನಡೆದಾಡುವಾಗ ಸಂತತ ವರದ ಶ್ರೀ ಪುರಂದರ ವಿಠಲ ಸಂತತ ವರದ ಶ್ರೀ ಪುರಂದರ ವಿಠಲ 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 ಸಂತತ ವರದ ಶ್ರೀ ಪುರಂದರ ವಿಠಲ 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 ವಿಠಲ. ಬಾರಂಗ
ಎನ್ನ ನಾಲಿಗೆಯಲಿ ಸದಾ ಹರಿನಾರಾಯಣ ನಾಮದ ಸ್ಮರಣೆ ಬಾರಂಗ ಶ್ರೀರಂಗ. ಆಸಕ್ತಿಯಿಂದ ಕಲೆಯ ಮಹತ್ವವನ್ನರಿತು ಈ ತನಕ ಅದ್ಭುತ ಗಾನ ಪ್ರತಿಭೆಯನ್ನು ಮಾಡಿದಂತಹ ಎಲ್ಲ ಕಲಾವಿದರಿಗೆ ಸ್ಮರಣಿಕೆಯನ್ನು ನೀಡುವುದಕ್ಕೆ ಬೇಕಾಗಿ ಕಾರ್ಯಕ್ರಮದ ಸಂಘಟಕರು ಕರ್ನಾಟಕ ರಾಜ್ಯ ಬರಹಗಾರರ ಸಂಘದ ಕೇರಳ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ಶ್ರೀ ಉದಯಶಂಕರ್ ಸರ್ ಅವರಲ್ಲಿ ವಿನಂತಿಯನ್ನು ಮಾಡ್ತಿದ್ದೇನೆ. ಅದೇ ರೀತಿ ನಮಗೆ ಕಾರ್ಯಕ್ರಮವನ್ನು ಮಾಡಿಕೊಟ್ಟಂತಹ ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಸ್ಥೆ ರಿಜಿಸ್ಟರ್ಡ್ ಕಾಸರಗೋಡು, ಇದರ ಸೌಮ್ಯ ಮಲ್ಲ, ಅಮೃತ ಮಲ್ಲ, ಸೀತಾರಾಮ, ದಿವಾಕರ, ಮನೋಜ್, ಸ್ಕರ್ವಿ ಸ್ಕಂದ ಹಾಗೂ ಡಾಕ್ಟರ್ ವಾಣಿಶ್ರೀ ಮೇಡಮ್ ದಯವಿಟ್ಟು ವೇದಿಕೆಗೆ ಬಂದು ಅತಿಥಿಗಳ ಅಮೃತ ಹಸ್ತದಿಂದ ಸ್ಮರಣಿಕೆಯನ್ನು ಪಡೆದುಕೊಳ್ಬೇಕಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಿದ್ದೇನೆ. ಕುಮಾರ್ ಅವರಿಗೆ ನಮ್ಮ ಕಾರ್ಯಕ್ರಮದ ನೆನಪಿಗಾಗಿ ನೆನಪಿನ ಸ್ಮರಣಿಕೆಯನ್ನು ಕೊಡ್ತಾ ಇದ್ದೇವೆ. ಅವರು ಬಂದು ಸ್ವೀಕರಿಸಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಿರೂಪಣೆ ಮಾಡಿ ಕೊಟ್ಟಂತಹ ಶ್ರೀ ಸುರೇಶ್ ಕುಮಾರ್ ಮಂಗಲ್ಪಾಡಿ ಅವರಿಗೂ ಕೂಡ ಕಾರ್ಯಕ್ರಮದ ನೆನಪಿನ ಅಂಗವಾಗಿ ಸ್ಮರಣಿಕೆಯನ್ನು ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರ ಯುಗದ ಕಥೆಯನ್ನು ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ, ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ
ಪ್ರಚಂಡ ಕೃಷ್ಣದೇವರಾಯ ಆಡಿದ ವೈಭವದ ಕಲಿಗಳ ನಾಡು ಕವಿಗಳ ಬೀಡು ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯು ಆ ದಿನದಿ ಕನ್ನಡ ಬಾವುಟ ಆರಿಸಿದ ಮಧುರೆ ಮರೆತು ರಾಜ್ಯವ ಹರಡಿಸಿದ ಕರ್ನಾಟಕದ ಇತಿಹಾಸದಲ್ಲಿ ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ ಶಿಲ್ಪ ಕಲೆಗಳ ಹಣವಿದೆ ಸಂಗೀತ ನಾಟ್ಯಗಳ ಸಂಗಮವಿಲ್ಲೇ ಶಿಲ್ಪ ಕಲೆಗಳ ಹಣವಿದೆ ಭುವನೇಶ್ವರಿಯ ಇದೆ ಕವಿಗಳ ದಾಸರ ನೆಲೆನಾಡಿಲ್ಲೇ ಪಾವನ ಮಣ್ಣಿದು ಅಂತೆಯದು ಯುಗ ಯುಗ ಅಳಿಯದ ಕೀರ್ತಿ ಇದು Thank you.